ಎಲ್ರಿಗೂ ನಮಸ್ಕಾರ. ಕೆಮ್ಮು ಮತ್ತು ಗಂಟಲಿನ ಕೆರೆತವಿದ್ದಾಗ ನಮಗೆ ಬಹಳಷ್ಟು ಕಫ್ ಆಗಿರಬಹುದು ಮತ್ತು ನಮಗೆ ಥ್ರೋಟ್ ಇನ್ಫೆಕ್ಷನ್ ಆಗಿರಬಹುದು. ನಮಗೆ ಡ್ರೈ ಕಫ್ ಆಗಿರ್ಬೋದು, ವೆಟ್ ಕಫ್ ಆಗಿರ್ಬೋದು ಹಾಗೂ ಪ್ರೊಡಕ್ಟಿವ್ ಕಫ್ ಆಗಿರ್ಬೋದು ಮತ್ತು ನಮ್ಮ ಗಂಟಲಿನಲ್ಲಿ ಯಾವುದೇ ರೀತಿ ಇನ್ಫೆಕ್ಷನ್ ಆಗಿರ್ಬೋದು. ನಮಗೆ ಕೆಮ್ಮು ಕಡಿಮೆ ಆಗ್ತಾ ಇಲ್ಲ ಅಂತಂದಾಗ ಅಂಥ ಸಂದರ್ಭದಲ್ಲಿ ನಾವು 4 ಬಾದಾಮನ್ನು ತಗೊಂಡು 1 ಗ್ಲಾಸ್ ನೀರಿನಲ್ಲಿ 4 ಬಾದಾಮನ್ನು ಹಾಕಿ ನೆನೆಯಲು ಬಿಡಿ. ಅದರಲ್ಲಿ 1 ಚಮಚ ದಪ್ಪಿರೋ ಉಪ್ಪನ್ನು ಹಾಕಿ ನೆನೆಯಲು ಬಿಡಿ. 1 ಗ್ಲಾಸ್ ನೀರು, ಅದರಲ್ಲಿ 4 ಬಾದಾಮು ಮತ್ತು 1 ಚಮಚ ದಪ್ಪಿರೋ ಉಪ್ಪನ್ನು ಹಾಕಿ ನೆನೆಯಲು ಬಿಡಿ. ಇವಾಗ ಸಾಯಂಕಾಲ ಹಾಕಿದ್ರೆ ಅಂದರೆ ಬೆಳಗ್ಗೆವರೆಗೂ ನೆನೆಯಲು ಬಿಡಿ. ನಂತರ ಚೆನ್ನಾಗಿ ಹೋಲ್ ನೈಟ್ ಎಲ್ಲ 12 ತಾಸು ಚೆನ್ನಾಗಿ ನೆಂದಿರುತ್ತೆ. ನಂತರ ನೀವು ಬೆಳಗ್ಗೆ ಎದ್ದ ತಕ್ಷಣ ಆ 4 ಬಾದಾಮನ್ನು ಸಪ್ರೇಟ್ ತಗೊಂಡು ಹೆಂಚಿನ ಮೇಲೆ ಚೆನ್ನಾಗಿ ಹುರಿದುಕೊಳ್ಳಿ. ಹೆಂಚಿನ ಮೇಲೆ ನೀವು ಚೆನ್ನಾಗಿ ಹುರಿದುಕೊಳ್ಳಿ. 4 ಏನು ಬಾದಾಮಿ ಇರುತ್ತಲ್ಲ ಅದನ್ನು ಚೆನ್ನಾಗಿ ಹುರಿದುಕೊಳ್ಳಿ. ಚೆನ್ನಾಗಿ ಬ್ರೌನ್ ಕಲರ್ ಚೆನ್ನಾಗಿ ಹುರಿದುಕೊಳ್ಳಿ. ಹುರಿದ ನಂತರ ಸ್ವಲ್ಪ ಆರಿದ ನಂತರ ಸ್ವಲ್ಪ ಲುಕ್ವಾರ್ಮ್ ಅಥವಾ ತಣ್ಣಗಾದ ನಂತರ ನೀವು ಚೆನ್ನಾಗಿ ಅಗಿದು ತಿನ್ನುವುದರಿಂದ ನೀವು ಚೆನ್ನಾಗಿ ಮೆಲಿದು ಚೆನ್ನಾಗಿ ಅಗಿದು ತಿನ್ನುವುದರಿಂದ ನೀವು 1 ದಿವಸ ಅಥವಾ 2 ದಿವಸ ಮಾಡುವುದರಿಂದ 100% ನಿಮಗೆ ಯಾವುದೇ ರೀತಿಯಿಂದ ಕಫ್ ಆಗಿರ್ಬೋದು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಮತ್ತು ನೀವು ಸ್ವಲ್ಪ ಇಚ್ಚಿಂಗ್ ಇದ್ದಾಗ ನಿಮ್ಮ ಗಂಟಲಿನ ಕೆರೆತ ಹಾಗೂ ಇನ್ಫೆಕ್ಷನ್ ಇದ್ದಾಗ ಅಂಥ ಸಂದರ್ಭದಲ್ಲಿ 1 ಗ್ಲಾಸ್ ಹಾಲು, 1 ಚಮಚ ಕರಿಮೆಣಸನ್ನು ಚೆನ್ನಾಗಿ ಜಜ್ಜಿ ಕರಿಮೆಣಸಿನ ಪೌಡರನ್ನು 1 ಗ್ಲಾಸ್ನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ. 1 ಗ್ಲಾಸ್ ಹಾಲನ್ನು ಅರ್ಧ ಗ್ಲಾಸ್ ಆಗುವವರೆಗೂ 1 ಗ್ಲಾಸ್ ಹಾಲು, 1 ಚಮಚ ಕರಿಮೆಣಸನ್ನು ಚೆನ್ನಾಗಿ ಜಜ್ಜಿ ಕರಿಮೆಣಸಿನ ಪೌಡರ್ 1 ಚಮಚನ ಹಾಕಿ ಚೆನ್ನಾಗಿ ಕುದಿಸಿ. ಚೆನ್ನಾಗಿ ಕುದಿಸಿದ ನಂತರ 1 ಗ್ಲಾಸ್ ಹಾಲನ್ನು ಅರ್ಧ ಗ್ಲಾಸ್ ಆಗುವವರೆಗೂ ಚೆನ್ನಾಗಿ ಕುದಿಸಿದ ನಂತರ ಆರಿದ ನಂತರ ನೀವು ಸ್ವಲ್ಪ ಲುಕ್ವಾರ್ಮ್ ಇದ್ದಾಗ ಮುಂಜಾನೆ ಹಾಗೂ ಸಾಯಂಕಾಲ ಊಟದ ನಂತರ ಸೇವಿಸ್ತಾ ಬಂದಲ್ಲಿ ನಿಮಗೆ ಗಂಟಲಿನ ಕೆರೆತ ಯಾವುದೇ ರೀತಿಯಂಥ ಗಂಟಲಿನ ಕೆರೆತ ಇದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ನೀವು 2 ದಿವಸದಿಂದ 3 ದಿವಸ ಈ ಮಾಡುತ್ತಾ ಬಂದಲ್ಲಿ ನಿಮಗೆ 100% ನಿಮ್ಮ ಗಂಟಲಿನ ಕೆರೆತ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಮತ್ತು ಕಫ್ ಕೂಡ ಕಡಿಮೆ ಆಗುತ್ತೆ. ಇದರಿಂದ ನಿಮ್ಮ ಕೆಮ್ಮು ಕಡಿಮೆ ಆಗುತ್ತೆ. ಕೆಲವೊಬ್ಬರಿಗೆ ಸಣ್ಣ ಟಿಶ್ಯೂಸ್ ಆಗಿ ಕ್ಯಾನ್ಸರ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನಾವು ಹೆಲ್ತ್ ಟಿಪ್ಸ್ನ ಬಳಸೋದ್ರಿಂದ ಕ್ಯಾನ್ಸರ್ ಸೆಲ್ಸ್ ಇದ್ರೂ ಕೂಡ ಡಿಸ್ಟ್ರಾಯ್ ಆಗುತ್ತೆ, ಇನ್ಫೆಕ್ಷನ್ ಕಡಿಮೆ ಆಗುತ್ತೆ ಮತ್ತು ಕಫ್ ಆಗಿರ್ಬೋದು ಹಾಗೂ ಗಂಟಲಿನ ಇಚ್ಚಿಂಗ್ ಆಗಿರ್ಬೋದು ಮತ್ತು ಯಾವುದೇ ರೀತಿಯಾದಂಥ ನಮ್ಮ ಓರಲ್ ಕ್ಯಾವಿಟಿ ಹಾಗೂ ನಮಗೆ ಥ್ರೋಟ್ ಇನ್ಫೆಕ್ಷನ್ ಇದ್ರೂ ಕೂಡ 100% ಕಡಿಮೆ ಆಗುತ್ತೆ. ಬಾದಾಮನ್ನು ಚೆನ್ನಾಗಿ ನೀವು ಹುರಿದುಕೊಂಡು ಅಗಿದು ತಿನ್ನುವುದರಿಂದ ಮತ್ತು 1 ಗ್ಲಾಸ್ ಹಾಲು ಮತ್ತು 1 ಚಮಚ ಕರಿಮೆಣಸಿನ ಪೌಡರನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸಿ ಮುಂಜಾನೆ ಹಾಗೂ ಸಾಯಂಕಾಲ ಊಟದ ನಂತರ ಸೇವಿಸೋದ್ರಿಂದ 2 ಅಥವಾ 3 ದಿವಸ ಸೇವಿಸೋದ್ರಿಂದ 100% ಕೆಮ್ಮು ಕಡಿಮೆ ಆಗುತ್ತೆ, ಥ್ರೋಟ್ ಇನ್ಫೆಕ್ಷನ್ ಕಡಿಮೆ ಆಗುತ್ತೆ, ನಿಮ್ಮ ಯಾವುದೇ ರೀತಿಯಾದಂಥ ಇನ್ಫೆಕ್ಷನ್ ಇದ್ರೂ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.